ನಮಸ್ಕಾರ ವೀಕ್ಷಕರೇ, ಯೋಗವನಬೆಟ್ಟದ ಮನೆಮದ್ದು ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಪ್ರತಿದಿನದಂತೆ ಹೊಸ ಹೊಸ ವಿಚಾರಗಳನ್ನು ತೆಗೆದುಕೊಂಡು ಬರುವಂಥ ಕಾರ್ಯಕ್ರಮ ಈ ಮನೆಮದ್ದು ಕಾರ್ಯಕ್ರಮ ಯೋಗವನಬೆಟ್ಟದ ವತಿಯಿಂದ ಬರ್ತಕ್ಕಂಥ ಒಂದು ಚಿಕಿತ್ಸಾ ಕಾರ್ಯಕ್ರಮವಾಗಿರುತ್ತೆ. ಇದರಲ್ಲಿ ಸಾಕಷ್ಟು ಮನೆಮದ್ದುಗಳನ್ನು ತಿಳಿಸೋ ಪ್ರಯತ್ನ. ಈ ಮನೆಮದ್ದುಗಳಿಂದ ಏನು ಉಪಯೋಗ ಆಗುತ್ತಾ ಅಂತ ನೀವೆಲ್ಲರೂ ಯೋಚಿಸ್ತೀರಾ? ಎಷ್ಟೆಷ್ಟೋ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳು ಔಷಧಿಗಳನ್ನು ಕೊಟ್ಟರೂ ಕೂಡ ಗುಣ ಆಗದೆ ಇರೋದು ನೀವು ಹೇಳೋ ಮನೆಮದ್ದುಗಳಲ್ಲಿ ನಾವು ಗುಣಮುಖರಾಗ್ತೀವ ಅನ್ನೋ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಕಾಡ್ತಾ ಇರುತ್ತೆ. ಖಂಡಿತವಾಗ್ಲೂ ಸಾಧ್ಯ ಇದೆ. ಇದೊಂದು ಪುರಾತನ ಕಾಲದ ವಿದ್ಯೆ ಅಂತಲೇ ಹೇಳ್ಬೋದು. ಪುರಾತನ ಕಾಲದಲ್ಲಿ ಯಾವುದೇ ಹಾಸ್ಪಿಟಲ್ಗಳಾಗಲಿ ಅಥವಾ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳಾಗಲಿ, ಸರ್ಜನ್ಗಳಾಗಲಿ ಅಥವಾ ಶಸ್ತ್ರಚಿಕಿತ್ಸೆ ಆಗಲಿ ಯಾವುದೂ ನಮಗೆ ಗೊತ್ತಿರಲಿಲ್ಲ. ಅಂಥ ಕಾಲದಲ್ಲಿ ಬಳಸ್ತಾ ಇದ್ದಂಥ ವಿದ್ಯೆ ಈ ಮನೆಮದ್ದು ಅಂತಲೇ ಹೇಳ್ಬೋದು. ಇಂಥ ಮನೆಮದ್ದುಗಳು ನಿಮ್ಮ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳನ್ನು ಭೇಟಿ ಮಾಡೋ ತನಕ ಹೋಗದೇ ಇರೋ ಹಾಗೆ ನಿಮ್ಮ ದೇಹವನ್ನು ಕಾಪಾಡೋ ಅಂಥ ಔಷಧಿಗಳಾಗಿ ನಿಮಗೆ ಕೆಲಸ ಮಾಡುತ್ತೆ. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಶೀತ ನೆಗಡಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸೋಣ. ಇತ್ತೀಚೆಗೆ ಈ ಒಂದು ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಮನೆಯಲ್ಲಿ ಎಲ್ರಿಗೂ ಶೀತ ನೆಗಡಿ ಕಾಡ್ತಾನೆ ಇರುತ್ತೆ. ಬೆಳಗ್ಗೆ ಎದ್ದರೆ ಸಾಕು ಸೀನೋದು, ಮೂಗಲ್ಲಿ ನೀರು ಸೋರೋದು, ತಲೆ ಭಾರ ಹಿಡಿಯೋದು, ಈ ರೀತಿ ಸಮಸ್ಯೆನ ನಾವು ನೋಡ್ತಾ ಇರ್ತೀವಿ. ಆದರೆ ಇದಕ್ಕೆ ಕಾರಣ ಏನು ಸಮಸ್ಯೆಯಿಂದ ಇದಾಗುತ್ತೆ? ಸಾಮಾನ್ಯ ನೀವು ತಿಳ್ಕೊಂಡಿರ್ತಾರೆ ಇದೊಂದು ಶೀತ ಅಲರ್ಜಿಕ್ ಅಂತ ಹೇಳ್ತಾರೆ. ಸೊ ವೈದ್ಯರು ಕೂಡ ಹೇಳಿರ್ತಾರೆ ನಿಮ್ಮದೊಂದು ಅಲರ್ಜಿ ಇದೆ, ಇದಕ್ಕೆ ಔಷಧಿ ಮಾತ್ರೆಯನ್ನು ತಗೊಳ್ತಾನೆ ಹೋಗಬೇಕಾಗತ್ತೆ, ಇದು ಸಂಪೂರ್ಣ ಗುಣ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ನೀವು ಕೂಡ ಪ್ರತಿದಿನ ಆ ಮಾತ್ರೆಗಳ ಜೊತೆ ಬದುಕ್ತಾ ಹೋಗ್ತೀರಾ. ಮಾತ್ರೆ ತಗೊಂಡಾಗ ಕಡಿಮೆ ಆಗುತ್ತೆ, ಬಿಟ್ಟರೆ ಮತ್ತೆ ಬೆಳಗ್ಗೆ ಅದೇ ಸಮಸ್ಯೆನೇ ಎದುರಿಸಬೇಕಾಗತ್ತೆ. ಆದರೆ ಶೀತ ನೆಗಡಿ ಅಂದರೆ ಏನು ಅಂತ ನೀವು ತಿಳಿದಿದ್ದೆ ಆದರೆ ಖಂಡಿತವಾಗ್ಲೂ ಈ ಸಮಸ್ಯೆಯಿಂದ ಸಂಪೂರ್ಣ ನೀವು ಹೊರಗೆ ಬರ್ಬೋದು. ಶೀತ ನೆಗಡಿ ಸಾಮಾನ್ಯ ನೀವು ನೋಡಿರೋದು ಮೂಗಲ್ಲಿ ಬರ್ತಾ ಇದೆ, ಅದನ್ನು ನಾವು ಗೊಣ್ಣೆ ಅಂತ ಕೂಡ ಕರಿತೀವಿ. ನೀರಿನ ರೀತಿಯಲ್ಲಿ ಇಳಿತಾ ಇದೆ ಮೂಗಲ್ಲಿ. ಸೊ ಇದು ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇರೋದು ಮೂಗಷ್ಟೇ. ಆ ಮೂಗಲ್ಲಿ ಬರ್ತಾ ಇರೋದು ಮೂಗಿನ ದ್ವಾರ ಅಷ್ಟೇ ಅದು. ಆದರೆ ಆ ಮೂಗಿನ ದ್ವಾರದಲ್ಲಿ ಬರಲಿಕ್ಕೆ ಉತ್ಪತ್ತಿ ಎಲ್ಲ ಆಗ್ತಿದೆ ಅನ್ನೋದನ್ನು ತಿಳಿಬೇಕು. ಇದನ್ನೇ ನಾವು ಮೂಲ ಅಂತ ಹೇಳ್ತೀವಿ. ಸೊ ನಿಮ್ಮ ಮೂಗಲ್ಲಿ ಸೋರ್ತಾ ಇರೋ ನೀರು ಉತ್ಪತ್ತಿ ಆಗ್ತಿರೋ ಜಾಗ ಹೊಟ್ಟೆ. ಯಾವಾಗ ನಿಮ್ಮ ಆಹಾರಗಳು ಸಂಪೂರ್ಣ ಜೀರ್ಣವಾಗದೆ ಉಳಿಯುತ್ತೋ ಆಹಾರಗಳು ಅಳಿಸುತ್ತೆ, ಹಾಳಾಗುತ್ತೆ. ಹಾಳಾದ ಆಹಾರದಲ್ಲಿ ಉತ್ಪತ್ತಿಯಾಗೋ ರಸವೇ ಈ ನೀರು. ಇದು ತುಂಬ ಹೆಚ್ಚಾದಾಗ, ಯಾಕೆಂದರೆ ನಾವು ಪ್ರತಿದಿನ ಮಾಡೋವಂಥ ತಪ್ಪನ್ನೇ ಮಾಡ್ತಾ ಇದ್ದೀವಿ. ಆಹಾರಗಳು ಒಂದು ದಿನವೂ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ. ಜೀರ್ಣ ಆಗದೇ ಇರೋ ಆಹಾರಗಳ ಸಂಗ್ರಹಣೆ ಒಂದು ರೀತಿಯ ನೀರನ್ನು ಅಥವಾ ಹಳಸಿರೋ ಆಹಾರದಲ್ಲಿ ತ್ಯಾಜ್ಯವನ್ನು ಉತ್ಪತ್ತಿ ಮಾಡೋ ರೀತಿಯಲ್ಲಿ ಈ ಒಂದು ತ್ಯಾಜ್ಯ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಉತ್ಪತ್ತಿ ಆಗ್ತಾ ಆಗ್ತಾ ಇದು ಹೆಚ್ಚಿಗೆ ಆದಾಗ ಅದು ಹೊರಗೆ ಬರಲಿಕ್ಕೆ ದ್ವಾರವನ್ನು ಹುಡುಕುತ್ತೆ. ಅದೇ ನಿಮ್ಮ ಮೂಗು. ಈ ಮೂಗಿನ ಮುಖಾಂತರ ಅದು ಆಚೆ ಬರಲಿಕ್ಕೆ ಆಯುಧ ಅಂತ ಹೇಳಿದ್ರೆ ಸೀನು ಅಂತ ಹೇಳ್ತೀವಿ. ಸೊ ಇದು ದೇಹ ಒಂದು ರೀತಿಯ ಸ್ವಯಂ ವೈದ್ಯ ಅಂತ ಹೇಳ್ತೀವಿ. ದೇಹ ತನ್ನನ್ನು ತಾನು ಶುದ್ಧಿ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇರೋ ಒಂದು ಆಯುಧ ಸೀನು ಮತ್ತು ನೆಗಡಿ. ಇದನ್ನು ನೀವು ಅವಕಾಶನೇ ಕೊಡದೆ ನಿಲ್ಲಿಸ್ಬಿಡ್ತೀರಾ. ಸ್ವಲ್ಪ ಶೀತ ನೆಗಡಿ ಆದ ತಕ್ಷಣ ವೈದ್ಯರ ಹತ್ರ ಹೋಗೋದು, ಮಾತ್ರೆ ಸಿರಾಪ್ ತಗೊಳ್ಳೋದು, ಅದನ್ನು ನಿಲ್ಲಿಸ್ಬಿಡೋದು. ನಿಮಗೆ ಕಣ್ಣಿಗೆ ಕಾಣ್ತಾ ಇರೋದು ಮೂಗಾದರೂ ಕೂಡ ಮೂಗಿನ ಮೂಲಕ ಬರ್ತಿರೋವಂಥ ಮೂಲ ಹೊಟ್ಟೆ ಅನ್ನೋದನ್ನು ನೀವು ತಿಳಿದು ಅದನ್ನು ಸರಿಪಡಿಸ್ಕೊಂಡಿದ್ದೆ ಆದರೆ ಖಂಡಿತ ನಿಮ್ಮ ದೇಹಕ್ಕೆ ನೀವೇ ಸಹಕಾರ ಮಾಡ್ದಂಗೆ ಆಗುತ್ತೆ. ದೇಹ ತನ್ನನ್ನು ತಾನು ಸರಿಪಡಿಸ್ಕೊಳ್ಳಿಕ್ಕೆ ಮಾಡಿದಂಥ ಶೀತವ ನೆಗಡಿಯನ್ನು ನೀವು ನಿಲ್ಲಿಸಲಿಕ್ಕೆ ಹೋಗ್ತೀರಾ. ದೇಹಕ್ಕೆ ವಿರುದ್ಧವಾಗಿ ನೀವು ಕೆಲಸ ಮಾಡ್ತೀರಾ. ದೇಹಕ್ಕೆ ಮತ್ತಷ್ಟು ಸಮಸ್ಯೆಯನ್ನು ತರ್ತೀರಾ. ಇದು ನೀವು ಔಷಧಿ ಮಾತ್ರೆಯನ್ನು ತೆಗೆದುಕೊಂಡು ನಿಲ್ಲಿಸಿದಂಥ ಶೀತ ನೆಗಡಿ ಮುಂದೇನಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಆದರೆ ಈ ಶೀತ ನೆಗಡಿಯನ್ನು ನೀವು ಔಷಧಿ ಕೊಟ್ಟು ನಿಲ್ಲಿಸೋದಕ್ಕಿಂತ ಮೂಗಲ್ಲಿ ಬರ್ತಿರೋ ಆ ಒಂದು ತ್ಯಾಜ್ಯ ಬರದೇ ಇರೋ ಹಾಗೆ ಮೂಲ ಎಲ್ಲಿ ಸರಿ ಮಾಡಬೇಕು ಅನ್ನೋದನ್ನು ತಿಳಿದಿದೆ ಆದರೆ ಖಂಡಿತವಾಗ್ಲೂ ಶೀತ ನೆಗಡಿಯಿಂದ ನೀವು ನಿವಾರಣೆಯನ್ನು ಪಡ್ಕೊಳ್ಬೋದು. ಆ ಜಾಗ ಹೊಟ್ಟೆ ಭಾಗವಾಗಿರುತ್ತೆ. ಈ ಹೊಟ್ಟೆಯನ್ನು ನೀವು ಶುದ್ಧೀಕರಣ ಮಾಡ್ಕೊಳ್ಬೇಕಾಗತ್ತೆ. ಹೊಟ್ಟೆ ಶುದ್ಧೀಕರಣಕ್ಕೆ ಬೇಕಾಗಿರೋ ಅಂಶ ಅಂತ ಹೇಳಿದ್ರೆ ಶುದ್ಧ ಹರಳೆಣ್ಣೆ. ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಶುದ್ಧ ಹರಳೆಣ್ಣೆಯನ್ನು 1-2 ಚಮಚ ಸೇವನೆ ಮಾಡಿ ಬಿಸಿ ನೀರನ್ನು 2 ಗಂಟೆಗಳ ಕಾಲ ಸೇವಿಸ್ತಾ ಬಂದರೆ ನಿಮ್ಮ ಹೊಟ್ಟೆ ಭಾಗದಲ್ಲಿರ್ತಕ್ಕಂಥ ಎಲ್ಲ ತ್ಯಾಜ್ಯ ಹೊರಗೆ ಬರುತ್ತೆ. ಇದರಿಂದ ನಿಮ್ಮ ಮೂಗಲ್ಲಿ ಬರೋದನ್ನು ನೀವು ತಡೆಗಟ್ಟಬಹುದು. ಇದು ಮೂಲವನ್ನು ಸರಿ ಮಾಡೋ ವಿಧಾನವಾಗುತ್ತೆ. ಇನ್ನು ಮೂಗಲ್ಲಿ ಇನ್ನೂ ಹೆಚ್ಚಿಗೆ ಬರ್ತಾನೆ ಇದೆ, ಹೊಟ್ಟೆ ಶುದ್ಧಿ ಮಾಡಿದ್ದೀರಾ ಆದರೂ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಅನ್ನನಾಳ ಶ್ವಾಸನಾಳದಲ್ಲೆಲ್ಲ ಅದು ತ್ಯಾಜ್ಯ ಹೋಗಿ ಕಟ್ಕೊಂಡಿರುತ್ತೆ. ಹಾಗಾಗಿ ನಿಮಗೆ ಆ ಸಮಸ್ಯೆ ಬರ್ತಾ ಇರುತ್ತೆ. ಇದನ್ನು ಸರಿ ಮಾಡಲಿಕ್ಕೆ ನೀವು ಮಾಡಬೇಕಾಗಿರೋದು ಬಿಸಿ ನೀರಿನ ಗಾರ್ಗಲನ್ನು ಮಾಡ್ಕೊಳ್ಳಿ. ಬಿಸಿ ನೀರಿಗೆ ಉಪ್ಪು ಅರಿಶಿನ ಸೇರಿಸಿ ಗಂಟ್ಲಲ್ಲಿಟ್ಟು ಗಳಗಳಗಳ ಮಾಡಿ ನೀವು ಆಚೆ ತೆಗಿಯೋದ್ರಿಂದ ನಾಳಗಳಲ್ಲಿರ್ತಕ್ಕಂಥ ಕಫ ಎಲ್ಲ ಕೂಡ ಆಚೆಗೆ ಬರ್ತದೆ. ಇದರಿಂದ ನಿಮ್ಮ ದೇಹ ಶುದ್ಧೀಕರಣವಾಗುತ್ತೆ. ಆದರೆ
ಪ್ರತಿನಿತ್ಯ ಇದು ಶುದ್ಧವಾಗಿ ಇಡೋದು ಹೇಗೆ ಅಂತ ನೀವು ಯೋಚನೆ ಮಾಡಿದ್ರೆ ನಿಮ್ಮ ಆಹಾರ ಪದ್ಧತಿ ಬದಲಾಗಬೇಕು. ಯಾವುದೆಲ್ಲ ತ್ಯಾಜ್ಯ ಆಗೋ ರೀತಿ ನಿಮ್ಮ ಆಹಾರ ಸೇವಿಸ್ತಾ ಇದ್ದೀರಾ ಅದನ್ನು ಫಸ್ಟು ನಿಲ್ಲಿಸಬೇಕಾಗತ್ತೆ. ಅಜೀರ್ಣದ ಆಹಾರ, ಮಸಾಲೆ ಇರೋ ಆಹಾರಗಳು ಮತ್ತು ಮಾಂಸಾಹಾರಗಳು, ಹೊರಗೆ ತಿಂತಕ್ಕಂಥ ಜಂಕ್ ಫುಡ್ಸ್ಗಳು ಇವೆಲ್ಲ ಹಾಳಾಗೋ ಆಹಾರಗಳು, ನಿಮ್ಮ ದೇಹಕ್ಕೆ ಉಪಯೋಗ ಆಹಾರ ಅಲ್ಲ. ಜೊತೆಗೆ ಯಾವುದೇ ದೇಹಕ್ಕೆ ಬೇಕಾಗಿರೋ ಅಂಶಗಳನ್ನು ಕೊಡದೆ ನಿಮ್ಮ ದೇಹಕ್ಕೆ ಒಂದು ರೀತಿಯ ತ್ಯಾಜ್ಯವನ್ನು ಕೊಡುವಂಥ ಆಹಾರಗಳಿದಾಗಿರುತ್ತೆ. ಹಾಗಾಗಿ ಇಂಥ ಆಹಾರಗಳನ್ನು ಸಂಪೂರ್ಣ ತ್ಯಜಿಸಿ ಉತ್ತಮ ಆಹಾರ ಶೈಲಿಗೆ ಮಾರ್ಪಾಡು ಮಾಡ್ಕೊಳ್ಳಿ. ಸಮಯಕ್ಕೆ ಸರಿಯಾಗಿ ಆಹಾರ ಸೇವಿಸಿ, ಜೊತೆಗೆ ನೀರಿನ ಅಂಶವನ್ನು ಹೆಚ್ಚೆಚ್ಚು ಸೇವನೆ ಮಾಡ್ತಾ ನಿಮ್ಮ ದೇಹವನ್ನು ಶುದ್ಧೀಕರಣವನ್ನು ಮಾಡ್ಕೊಳ್ಳಿ. ಇದು ನಿಮ್ಮ ಮೂಲವನ್ನು ಸರಿ ಮಾಡೋ ಒಂದು ಚಿಕಿತ್ಸೆ. ಇನ್ನು ಶೀತ ನೆಗಡಿ ಬಂದಾಗಿದೆ, ಅದನ್ನು ಹೇಗೆ ನಾವು ಸರಿಪಡಿಸ್ಕೊಳ್ಳೋದು, ತಕ್ಷಣಕ್ಕೆ ನಾವು ಅದನ್ನು ನಿಲ್ಲಿಸಿ ನಂತರ ದೇಹ ಶುದ್ಧಿ ಮಾಡಿ ನಾವು ಅದನ್ನು ಮತ್ತೆ ಬರದೇ ಇರೋ ಹಾಗೆ ತಡೆಗಟ್ತೀವಿ ಅಂತ ನಿಮ್ಮಲ್ಲಿ ಆಸಕ್ತಿ ಇದ್ದಿದೆ ಆದರೆ ಖಂಡಿತ ನಾನು ಹೇಳೋ ಮನೆಮದ್ದುಗಳನ್ನು ನೀವು ಮಾಡ್ತಾ ಹೋಗಿ ಈ ಒಂದು ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಶೀತ ನೆಗಡಿಯಾಗಿ ಮೂಗಲ್ಲಿ ಸೋರ್ತಾ ಇದೆ ಅಂದ ತಕ್ಷಣ ನೀವು ಮಾಡಬೇಕಾಗಿರೋದು ಅಳಲೆಕಾಯಿ ಚೂರ್ಣ. ನಿಮ್ಮ ಮನೆಯಲ್ಲೇ ಅಳಲೆಕಾಯಿ ಇದ್ದರೆ ಅದನ್ನು ಶುದ್ಧವಾಗಿ ತೊಳೆದು ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಬೋದು. ಅಥವಾ ಆಯುರ್ವೇದ ಶಾಪ್ಗಳಲ್ಲಿ ನಿಮಗೆ ಅಳಲೆಕಾಯಿ ಚೂರ್ಣ ಸಿಗುತ್ತೆ. ಈ ಅಳಲೆಕಾಯಿ ಚೂರ್ಣಕ್ಕೆ ಒಂದು 4 ರಿಂದ 6 ಕಾಳಷ್ಟು ಮೆಣಸಿನ ಪುಡಿ ಮಾಡಿ ಬೆರೆಸ್ಕೊಳ್ಳಿ. 1 ಚಮಚದಷ್ಟು ಶುದ್ಧ ಅರಿಶಿಣವನ್ನು ಬೆರೆಸಿ ಒಂದು ಡಬ್ಬಿಯಲ್ಲಿ ಇಟ್ಕೊಳ್ಳಿ. ಯಾವಾಗ ನಿಮ್ಮಲ್ಲಿ ಇಲ್ಲಿ ಯಾರಿಗೆ ಶೀತ ನೆಗಡಿ ಮೂಗು ಸೋರ್ತಾ ಇದೆ, ಸೀನುಗಳು ಬರ್ತಾ ಇದೆ ಅಂದರೂ ಕೂಡ ಒಂದು 2 ರಿಂದ 3 ಚಮಚ ಮೊಸರಿಗೆ ಒಂದು ಅರ್ಧ ಚಮಚದಷ್ಟು ಈ ಮಿಶ್ರಣವನ್ನು ಬೆರೆಸಿ ಸೇವಿಸಿದ್ರೆ ಕೆಲವೇ ನಿಮಿಷಗಳಲ್ಲಿ ನಿಮ್ಮ ಮೂಗು ಸೋರುವಂಥ ಸಮಸ್ಯೆಯಿಂದ ನೀವು ಹೊರಗೆ ಬರ್ತೀರಾ. ಅದು ನಿಮ್ಮ ನಾಳಗಳಲ್ಲಿರ್ತಕ್ಕಂಥ ತ್ಯಾಜ್ಯವನ್ನು ಹೊಟ್ಟೆಗೆ ಸೇರಿಸುತ್ತೆ. ನಂತರ ನೀವು ಹೊಟ್ಟೆ ಶುದ್ಧಿಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ಈ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇದಲ್ಲದೆ ಮೂಗು ಕಟ್ಟಿದೆ, ಉಸಿರಾಡೋಕ್ಕೆ ಕಷ್ಟ ಆಗ್ತಿದೆ, ತುಂಬ ಸಮಸ್ಯೆ ಆಗ್ತಿದೆ ಅಂತ ಹೇಳಿದ್ರೆ ನೀವು ಮಾಡಬೇಕಾಗಿರೋದು ರಾಗಿ ಹಿಟ್ಟು ಮತ್ತು ಅರಿಶಿಣ ಇವೆರಡನ್ನು ಬೆರೆಸಿದ ಮಿಶ್ರಣವನ್ನು ಒಂದು ಕೆಂಡದ ಮೇಲೆ ಹಾಕಿ ಅದರ ಹಬೆಯನ್ನು ತೆಗೆದುಕೊಳ್ಳೋದ್ರಿಂದ ಕೂಡ ಮೂಗು ಕಟ್ಟಿರೋದನ್ನು ನೀವು ನಿವಾರಣೆ ಮಾಡಿಕೊಳ್ಬೋದು. ಹಾಗೆ ಕುದಿಯುವಂಥ ನೀರಲ್ಲಿ ಸ್ವಲ್ಪ ಅರಿಶಿಣ ಮತ್ತು ತುಳಸಿ ಎಲೆಗಳು, ಕಾಳುಮೆಣಸು ಇವು 3 ಸೇರಿಸಿ ಒಂದು ಬೆಳ್ಳುಳ್ಳಿಯನ್ನು ಸೇರಿಸಿ ನೀರು ಕುದೀತಾ ಇರಬೇಕು. ಆ ಕುದಿಯೋ ನೀರಲ್ಲಿ ಈ ಮಿಶ್ರಣವನ್ನು ಸೇರಿಸಿ ನೀವು ಅದರ ಹಬೆ ತಗೊಳ್ಳೋದ್ರಿಂದ ಕೂಡ ಮೂಗಿನ ಉಸಿರಾಟದ ಸಮಸ್ಯೆಗಳನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಇನ್ನು ದಿನಕ್ಕೆ ಒಂದು 2 ರಿಂದ 3 ಬಾರಿ ಪುದೀನ ಎಲೆಯ ಕಷಾಯವನ್ನು ಮಾಡಿ ಸೇವನೆ ಮಾಡಿದ್ರೂ ಕೂಡ ಈ ಶೀತ ನೆಗಡಿಯನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಇದು ಸಾಮಾನ್ಯವಾಗಿ ಪ್ರತಿನಿತ್ಯ ನಿಮ್ಮನ್ನು ಕಾಡ್ತಾ ಇದೆ, ಮನೆಮದ್ದು ಮಾಡಿದ್ರೂ ಕೂಡ ಸರಿ ಹೋಗಿಲ್ಲ ಅಂತ ಹೇಳಿದ್ರೆ ಚಿಂತೆ ಪಡೋ ಅವಶ್ಯಕತೆ ಇಲ್ಲ. ಈ ಸಮಸ್ಯೆಯನ್ನು ದೊಡ್ಡದಾಗೋದಕ್ಕೆ ಮುಂಚೆ ಯೋಗವನಬೆಟ್ಟದ ಚಿಕಿತ್ಸೆ ಮುಖಾಂತರ ನೀವು ಸಂಪೂರ್ಣ ಗುಣಮುಖ ಮಾಡ್ಕೊಳ್ಬೋದು. ಗುಣವಾಗದ ಸಮಸ್ಯೆಗಳಿಗೆ ಯೋಗವನಬೆಟ್ಟ. ಯೋಗವನಬೆಟ್ಟ ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೇವುರಳಿ ಬೋರ್ಸಂದ್ರ ಹಾಗೂ ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆಯ ನವನಗರದಲ್ಲಿ ಶಾಖೆಗಳಿದೆ. ಇನ್ನು ಹೆಚ್ಚಿನ ಮಾಹಿತಿಗಳನ್ನು ಪಡ್ಕೊಳ್ಬೇಕಂತ ಹೇಳಿದ್ರೆ ದೂರವಾಣಿ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ನಿಮ್ಮ ಹತ್ತಿರ ಆಗ್ತಕ್ಕಂಥ ಶಾಖೆಯನ್ನು ಗುರುತಿಸಿ ನೀವು ಭೇಟಿ ಮಾಡ್ಬೋದು. ನಮಸ್ಕಾರ.